ದರ್ಶನ್ ಮತ್ತು ಧ್ರುವನ್ ಅವರು ಬದಲಾವಣೆ ಮಾಡಿದಂತಹ ನಿರ್ದೇಶಕರಾದಂತಹ, ಇಲ್ಲ ಅಂದ್ರೆ ನೀನೇ ಕಾಣದೆ ಇರೋ ತರ ಮಾಡಿಬಿಡ್ತೀನಿ, ಸಿನಿಮಾವನ್ನು ನಾನು ಬೇರೊಬ್ಬರಿಗೆ ಮಾರುವಂತೆ ಪತ್ರ ರೆಡಿ ಮಾಡಿ ಆ ಪತ್ರಕ್ಕೆ ಸಹಿ ಹಾಕುವಂತೆ ಒತ್ತಾಯಿಸಿದ್ರು. ಆದ್ರೆ ಅದರಲ್ಲಿ ನನ್ನ ಹೆಸರೇ ಇರಲಿಲ್ಲ. ಈ ಫಿಲಂ ಬೈ ಅನೂಪ್ ಆಂಟೋನಿ, ಡಿ ಬಾಸ್ ಪ್ರೆಸೆಂಟ್ ಎಂದು ಹಾಕಿಸಿಕೊಂಡಿದ್ರು. ಕೋಸ್ಟಲ್ ಕನ್ನಡ ವೀಕ್ಷಿಸಿರುವ ಎಲ್ಲಾ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದೀಗ ನಟ ದರ್ಶನ್ ಅವರು ನಿರ್ಮಾಪಕ ಭರತ್ ಅವರಿಗೆ ಜೀವ ಬೆದರಿಕೆಯನ್ನ ಹಾಕಿದ್ದಾರೆ ಎನ್ನುವ ಆರೋಪವನ್ನ ಎದುರಿಸುತ್ತಿದ್ದಾರೆ. ಈ ಬಗ್ಗೆ ಸ್ವತಃ ನಿರ್ಮಾಪಕರಾದಂತಹ ಭರತ್ ಅವರು ದರ್ಶನ್ ಅವರ ವಿರುದ್ಧ ಕೆಂಗೇರಿ ಠಾಣೆಯ ಮೆಟ್ಟಿಲೇರಿದ್ದಾರೆ. ಹಾಗಾದ್ರೆ ಈ ಭರತ್ ಅವರು ಯಾರು ಅಂತ ನಾವು ನೋಡೋದಾದ್ರೆ, 2020 ಸೆಟ್ಟೇರಿದಂತಹ ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಚಿತ್ರದ ನಿರ್ಮಾಪಕರು. ಈ ಚಿತ್ರದ ನಾಯಕ ಧ್ರುವನ್ ಅವರ ಮಾತನ್ನ ಕೇಳಿ ದರ್ಶನ್ ಅವರು ನನಗೆ ಬೆದರಿಕೆಯನ್ನ ಹಾಕಿದ್ದಾರೆ ಅಂತ ಭರತ್ ಅವರು ಇದೀಗ ಹೇಳ್ಕೊಂಡಿದ್ದಾರೆ. ಭರತ್ ಅವರು ಹೇಳುವ ಪ್ರಕಾರ 2020 ಧ್ರುವನನ್ನು ನಾಯಕ ನಟನ ಆಗಿಟ್ಕೊಂಡು ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಹೆಸರಿನ ಸಿನಿಮಾವನ್ನ ಪ್ರಾರಂಭಿಸಿದೆ. ಕೆಲವು ದಿನಗಳ ಬಳಿಕ ದರ್ಶನ್ ಅವರು ಕರೆ ಮಾಡಿ ಬೇರೆ ಕಥೆಯೊಂದನ್ನ ಸೂಚಿಸಿ ಆ ಕಥೆಯನ್ನ ಸಿನಿಮಾ ಮಾಡುವಂತೆ ಹೇಳಿದ್ರು. ದರ್ಶನ್ ಹಾಗೂ ನಟ ಧ್ರುವನ್ ಸೇರಿ ನಿರ್ದೇಶಕರನ್ನು ಕೂಡ ಬದಲಾಯಿಸಿಕೊಂಡ್ರು. ನಾನು ಸಹ ಒಪ್ಪಿಕೊಂಡೆ. ಆದರೆ ಕಾರಣಾಂತರಗಳಿಂದ ಸಿನಿಮಾದ ಚಿತ್ರೀಕರಣ ತಡವಾಯಿತು ಅಂತ ಅವರು ಹೇಳಿದ್ದಾರೆ. ಹಾಗೆ ದರ್ಶನ್ ಮತ್ತು ಧ್ರುವನ್ ಅವರು ಬದಲಾವಣೆ ಮಾಡಿದಂತಹ ನಿರ್ದೇಶಕರಾದಂತಹ ಅನೂಪ್ ಆಂಟೋನಿಯ ಮೂಲಕ ಕರೆಯನ್ನ ಮಾಡಿಸಿದ್ರು. ಸಿನಿಮಾ ನಿರ್ಮಾಣಕ್ಕೆ ಹಣ ಇಲ್ಲದೆ ಹೋದರೆ ಬಡ್ಡಿರಹಿತವಾಗಿ 1 ಕೋಟಿ ಹಣ ಕೊಡುವುದಾಗಿ ಕೂಡ ಅವರು ಹೇಳಿದ್ದಾರೆ. ಸಿನಿಮಾ ಬಿಡುಗಡೆಗೆ ಮುಂಚೆ ಹಣ ಸೆಟಲ್ ಮಾಡುವಂತೆ ಕೇಳಿಕೊಂಡ್ರು. ಆದರೆ ನಾನು ಆ ಹಣವನ್ನು ತೆಗೆದುಕೊಂಡಿಲ್ಲ. ಆ ನಂತರ ಹಣ ತೆಗೆದುಕೊಂಡು ಚಿತ್ರೀಕರಣ ಪ್ರಾರಂಭಿಸುವ ಅಂತ ಅಂದ್ಕೊಂಡೆ. ಈ ವೇಳೆ ಸೆಕೆಂಡ್ ಲಾಕ್ಡೌನ್ ಆಯಿತು. ನಮ್ಮ ಚಿತ್ರಕಥೆ ಸಹ ಪೂರ್ಣವಾಗಿ ರೆಡಿಯಾಗಿರಲಿಲ್ಲ. ಆದರೆ ಚಿತ್ರೀಕರಣ ಪ್ರಾರಂಭ ಮಾಡದೇ ಇರುವ ಬಗ್ಗೆ ಧ್ರುವನ್ ದರ್ಶನ್ ಬಳಿ ದೂರು ಹೇಳಿದರು. ಇದು ಕಳೆದ ವರ್ಷ ಆಗಸ್ಟ್ ತಿಂಗಳಲ್ಲಿ ಆದಂತಹ ಘಟನೆ. ಆಗಸ್ಟ್ ತಿಂಗಳಲ್ಲಿ ಕರೆ ಮಾಡಿದ ದರ್ಶನ್ ಅವರು, ನೀನು ಧ್ರುವನ್ ಜೀವನ ಹಾಳು ಮಾಡ್ತೀಯ, ನೀನು ಹೀಗೆ ಸಿನಿಮಾ ತಡ ಮಾಡಿದರೆ ಅವನ ಕೆರಿಯರನ್ನು ಯಾರು ನೋಡ್ತಾರೆ, ನೀನು ಬರ್ತೀಯಾ, ಎಲ್ಲ ನೋಡಿಕೊಂಡು ತಾನೇ ಮಾಡಬೇಕು, ಸಿನಿಮಾ ಅನೌನ್ಸ್ ಮಾಡಿದ್ದೀಯಾ ಅದನ್ನು ಮುಗಿಸಬೇಕು, ಇಲ್ಲ ಅಂದರೆ ನೀನು ಇರಲ್ಲ, ಏನಾದರೂ ಮಾಡಬೇಕು ಅಂದರೆ ಹೇಳಿಬಿಟ್ಟೆ ನಾನು ಮಾಡೋದು, ನೀನು ರೆಡಿ ಇರು, ಎಲ್ಲಾದರೂ ಕಂಡಾಗ ಏನಪ್ಪ ಅಂತ ಮಾತನಾಡೋ ಥರ ಇಟ್ಕೋ, ಇಲ್ಲ ಅಂದರೆ ನೀನೇ ಕಾಣದೇ ಇರೋ ಥರ ಮಾಡಿಬಿಡ್ತೀನಿ, ಇದನ್ನು ವಾರ್ನಿಂಗ್ ಬೇಕಾದರೆ ಅನ್ಕೋ ಅಂತ ದರ್ಶನ್ ಅವರು ಹೇಳಿದರು. ಆಗ ನಾನು ಲಾಕ್ಡೌನ್ ಮುಗಿದ ಕೂಡಲೇ ಚಿತ್ರೀಕರಣವನ್ನು ಶುರು ಮಾಡ್ತೀನಿ ಅಂತ ಹೇಳಿದ್ದೆ. ನಂತರ 1-10 ದಿನ ಶೂಟಿಂಗ್ ಕೂಡ ಮಾಡಿದ್ದೆ ಅಂತಾರೆ ಭರತ್. ದರ್ಶನ್ ಅವರು ನನಗೆ ಬೆದರಿಕೆ ಹಾಕಿರುವ ಆಡಿಯೋ ಕೂಡ ಇದೀಗ ನನ್ನ ಬಳಿ ಇದೆ ಅಂತ ಅವರು ಹೇಳ್ಕೊಂಡಿದ್ದಾರೆ. ಆದರೆ ಆ ನಂತರ ಚಿತ್ರಕಥೆ ರೆಡಿ ಇಲ್ಲದ ಕಾರಣಕ್ಕೆ ಮತ್ತೆ ಚಿತ್ರೀಕರಣ ನಿಂತು ಹೋಯಿತು. ಆಗ 28 ಅಕ್ಟೋಬರ್ ನನ್ನನ್ನು ಕ್ರಾಂತಿ ಸಿನಿಮಾದ ಸೆಟ್ಗೆ ದರ್ಶನ್ ಅವರು ಕರೆದರು. ಆದರೆ ಅಂದು ಶೂಟಿಂಗ್ನಲ್ಲಿ ಅವರು ಬ್ಯುಸಿ ಇದ್ದ ಕಾರಣ ಏನು ಮಾತನಾಡಲಿಲ್ಲ. 29 ಪುನೀತ್ ರಾಜ್ಕುಮಾರ್ ನಿಧನ ಆಗಿದ್ದರಿಂದ ನಮ್ಮ ಮೀಟಿಂಗ್ ಕ್ಯಾನ್ಸಲ್ ಆಯಿತು. 18 ಕಾಲ್ ಮಾಡಿದ ದರ್ಶನ್, ಧ್ರುವನ್ ಜೀವನದ ಜೊತೆ ಆಟ ಆಡ್ತಿದ್ದೀಯಾ ಅಂತ ರೇಗಿ 19 ಸೆಟ್ಟಿಗೆ ಬಾ ಅಂತ ಕರೆಸಿಕೊಂಡ್ರು. ನಾನು ಹೋದೆ. ಅಂದು ಸಿನಿಮಾವನ್ನು ಬಿಟ್ಟು ಬಿಡುವಂತೆ ಹೇಳಿದರು. ಸಿನಿಮಾವನ್ನು ನಾನು ಬೇರೊಬ್ಬರಿಗೆ ಮಾರುವಂತೆ ಪತ್ರ ರೆಡಿ ಮಾಡಿ ಆ ಪತ್ರಕ್ಕೆ ಸಹಿ ಹಾಕುವಂತೆ ಒತ್ತಾಯಿಸಿದ್ರು. ನಿನ್ನ ಕೈಯೋ ಕಾಲು ಮುರಿತೀನಿ, ಸುಮ್ಮನೆ ಸೈನ್ ಹಾಕಿ ಹೋಗು, ಬೇರೆಯವರು ಸಿನಿಮಾ ಟೇಕಪ್ ಮಾಡ್ತಾರೆ ಅಂತ ಹೇಳಿದರು. ನನಗೆ ಹಣ ಸೆಟಲ್ ಮಾಡಿ ಸಹಿ ಮಾಡ್ತೀನಿ ಅಂತ ಹಠ ಹಿಡಿದೆ. ಟೀ ಕುಡಿಯಲು ಹೊರಗೆ ಹೋಗ್ತೀನಿ ಅಂತ ಹೇಳಿದರೂ ಕೂಡ ಅವರು ಬಿಡಲಿಲ್ಲ ಅಂತ ಭರತ್ ಅಂದು ನಡೆದ ಘಟನೆಯನ್ನು ವಿವರಿಸಿದ್ರು. ನಮ್ಮ ಹೀರೋ ಧ್ರುವನ್ ಸಹ ಅಲ್ಲೇ ಇದ್ರು. ಅವರ ಮಾತು ಕೇಳಿ ದರ್ಶನ್ ನನಗೆ ಬೆದರಿಕೆ ಹಾಕಿದ್ರು, ಹಣ ಸೆಟಲ್ ಮಾಡಿಸುತ್ತೇನೆ ಅಂತ ಹೇಳಿದ್ರು. ಆದರೆ ಹಣ ಸೆಟ್ಲು ಮಾಡಲಿಲ್ಲ. ಆ ನಂತರ ನಾನು ದರ್ಶನ್ ಅವರನ್ನು ಸಂಪರ್ಕ ಮಾಡಲು ಬಹಳ ಯತ್ನಿಸಿದೆ. ಆದರೆ ಅದು ಸಾಧ್ಯವಾಗಲಿಲ್ಲ. ಕೆಲವು ದಿನ ಬಿಟ್ಟು ದರ್ಶನ್ರ ಆಪ್ತ ಗೆಳೆಯ ನಾಗು ಕಾಲ್ ಮಾಡಿ, ನೀವು ಮಾಡುತ್ತಿದ್ದ ಸಿನಿಮಾದ ಬಗ್ಗೆ ಎಲ್ಲೂ ಮಾತನಾಡಬೇಡಿ, ಅವರು ನಿಮ್ಮ ಬಗ್ಗೆ ಎಲ್ಲೂ ಮಾತನಾಡುವುದಿಲ್ಲ, ಇದನ್ನು ಇಲ್ಲಿಗೆ ಬಿಟ್ಟು ಬಿಡಿ ಅಂತ ಹೇಳಿದರು. ಅದಾದ ಕೆಲ ದಿನಗಳಲ್ಲೇ ನಮ್ಮದೇ ಸಿನಿಮಾದ ಪೋಸ್ಟರ್ಗಳು ಮೈಸೂರಲ್ಲೆಲ್ಲ ಹಾಕಿಸಿದ್ರು. ಆದರೆ ಅದರಲ್ಲಿ ನನ್ನ ಹೆಸರೇ ಇರಲಿಲ್ಲ. ಈ ಫಿಲಂ ಬೈ ಅನೂಪ್ ಆಂಟೋನಿ, ಡಿ ಬಾಸ್ ಪ್ರೆಸೆಂಟ್ ಎಂದು ಹಾಕಿಸಿಕೊಂಡಿದ್ರು. ನಾನು ಆ ಸಿನಿಮಾಕ್ಕೆ ಹಣ ಹಾಕಿದ್ದೆ, ದರ್ಶನ್ ಅವರಿಗೆ ಮಾತು ಕೊಟ್ಟಿದ್ದೀನಿ ಎಂಬ ಕಾರಣಕ್ಕೆ ಸೈಟ್ ಮಾರಿ ಶೂಟಿಂಗ್ ಶುರು ಮಾಡಿದ್ದೆ. ನಾನು ದರ್ಶನ್ ಅವರ ಮಾತು ಕೇಳಿ ಸಿನಿಮಾ ಬಿಟ್ಟು ಹೋಗಿದ್ದೆ. ಆದರೆ ನನಗೆ ಹಣ ಸೆಟಲ್ ಮಾಡದೆ ಸಿನಿಮಾವನ್ನು ಟೇಕ್ ಓವರ್ ಮಾಡಿದ್ದಾರೆ ಎಂದು ಆಕ್ರೋಶವನ್ನು ಹೊರಹಾಕಿದ್ದಾರೆ ಭರತ್. ನಾನು ಸಹ ಸಿನಿಮಾ ಹಿನ್ನೆಲೆ ಇರುವ ವ್ಯಕ್ತಿಯೇ. ನನ್ನ ತಂದೆ ವಿಷ್ಣುಕಾಂತ್ ರಾಜ್ಯ ಪ್ರಶಸ್ತಿ ವಿಜೇತ ನಿರ್ಮಾಪಕರು. ಚಿಕ್ಕವನಿದ್ದಾಗಿಂದಲೇ ಸಿನಿಮಾ ಜಗತ್ತಿನಲ್ಲೇ ಬೆಳೆದವನು.
ಆದರೆ ನಮ್ಮ ಹೀರೋ ಧ್ರುವನ್ ಮಾತು ಕೇಳಿ ದರ್ಶನ್ ನನಗೆ ಬೆದರಿಕೆ ಹಾಕಿದ್ದಾರೆ. ನನಗೆ ಬರಬೇಕಾದ ಹಣ ಕೂಡ ಸೆಟ್ಲ್ ಮಾಡಲಿಲ್ಲ. ನಾನು ಸುಮ್ಮನೆ ಇರುವವನಲ್ಲ. ಈಗ ಕೆಂಗಿರಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದೇನೆ. NCR ಆಗಿದೆ. ನಮ್ಮ ವಕೀಲರ ಸಹಕಾರದ ಮೂಲಕ ನ್ಯಾಯಾಲಯದಲ್ಲಿ ದಾವೆ ಹೂಡಲಿದ್ದೇನೆ. FIR ದಾಖಲಿಸುವಂತೆ ಮಾಡುತ್ತೇನೆ. ಹೋರಾಟ ಮುಂದುವರಿಸುತ್ತೇನೆ ಎಂದು ಭರತ್ ಅವರು ಹೇಳಿಕೊಂಡಿದ್ದಾರೆ. ಇನ್ನು ಈ ಪ್ರಕರಣ ಯಾವ ಹಂತಕ್ಕೆ ತಲುಪುತ್ತೋ ಕಾದು ನೋಡಬೇಕು. ನಮಸ್ಕಾರ. ದರ್ಶನ್ ಮತ್ತು ಧ್ರುವನ್ ಅವರು ಬದಲಾವಣೆ ಮಾಡಿದಂತಹ ನಿರ್ದೇಶಕರಾದಂತಹ, ಇಲ್ಲ ಅಂದ್ರೆ ನೀನೇ ಕಾಣದೇ ಇರೋ ತರ ಮಾಡಿಬಿಡ್ತೀನಿ, ಸಿನಿಮಾವನ್ನು ನಾನು ಬೇರೊಬ್ಬರಿಗೆ ಮಾರುವಂತೆ ಪತ್ರ ರೆಡಿ ಮಾಡಿ ಆ ಪತ್ರಕ್ಕೆ ಸಹಿ ಹಾಕುವಂತೆ ಒತ್ತಾಯಿಸಿದ್ರು. ಆದ್ರೆ ಅದರಲ್ಲಿ ನನ್ನ ಹೆಸರೇ ಇರಲಿಲ್ಲ. ಈ ಫಿಲಂ ಬೈ ಅನು ಆಂಟೋನಿ, ಡಿ ಬಾಸ್ ಪ್ರೆಸೆಂಟ್ ಎಂದು ಹಾಕಿಸಿಕೊಂಡಿದ್ರು. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಕೋಸ್ಟಲ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಕೋಸ್ಟಲ್ ನೆಟ್ವರ್ಕ್ ಇನ್ಸ್ಟಾಗ್ರಾಮ್ ಪೇಜ್ ಹಾಗೆ ಫೇಸ್ಬುಕ್ ಪೇಜ್ಗೆ ವಿಸಿಟ್ ಮಾಡಿ. ಧನ್ಯವಾದಗಳು.